ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತ ಸ್ಪೆಷಲ್ ವಿಡಿಯೋ ಅಂತೇನಿಲ್ರಿ, ಆದರೂ ಇವತ್ತಿನ ನನ್ನ ರುಟೀನ್ ಒಳಗಿಂದ ಒಂದು ಪಾರ್ಟ್ ತೋರಿಸ್ಲಿಕ್ಕೆ. ಇವತ್ತು ಮುಂಜಾನೆಯಿಂದ ಕೆಲಸ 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 ರೀ. ನೋಡ್ರಿ, ಇವತ್ತೆಲ್ಲ ಉಪಕರಣ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ಬತ್ತಿ. ನಾಳೆ ನವರಾತ್ರಿ ತಯಾರಿ ರೀ, ನಾಳೆನೇ ಸ್ಟಾರ್ಟು ನವರಾತ್ರಿ. ಹೀಗಾಗಿ ನಾಳೆ ತಯಾರಿ ಎಲ್ಲ ನಾ ಹೆಂಗೆ ಮಾಡ್ಕೊಂಡೀನಿ ನೋಡಕ್ಕಿಂತ್ರಿ ಬರ್ರಿ. ಈಗ ನಾ ತಿಕ್ಲಿಕ್ಕತ್ತದ್ದು ಈ ಆ ಕಡೆ, ನಾವು ಮುಸುರಿ ಏನು ತಿಕ್ತೀವಲ್ರಿ ಆ ಕಡೆ ಸೈಡು, ಹಿಂದಿನ ಸೈಡ್ ಅಲ್ಲಿನ ಇವೆಲ್ಲ ಉಪಕರಣ ಕ್ಲೀನ್ ಮಾಡ್ಲಿಕ್ಕತ್ತಿಲ್ರಿ. ಈ ಕಡೆ ಇನ್ನೊಂದು ಸೈಡ ನಮ್ದು ಕಾರ್ನರ್ ಸೈಟ್ ಅಲ್ಲ, ಹೀಗಾಗಿ ಇನ್ನೊಂದು ಬಾಗಿಲು ಬರ್ತದೆ ರೀ ಈ ಕಡೆಗೆ. ಆ ಕಡೆಗೆ ಒಂದು ಸ್ವಲ್ಪ ಜಾಗ ಬಿಟ್ಟೀವಿ, ಅಲ್ಲಿನೂ ನಳ ಮತ್ತು ಬಟ್ಟೆ ಒಗಿಲಿಕ್ಕೆ ಎಲ್ಲದ ಆಲ್ಮೋಸ್ಟ್ ನಾವು ಇದನ್ನೆಲ್ಲ ಈ ಕಡೆ ಸೈಡ ಯೂಸ್ ಮಾಡೋಂಗಿಲ್ಲ. ಅದಕ್ಕೆ ಇಲ್ಲೇನೇ ನಾ ಜಾಸ್ತಿ ಉಪಕರಣ ಎಲ್ಲ ತಿಕ್ಕಿರ್ತೀವಿ. ಅದನ್ನು 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಭಾಳ ಕಲೆಕ್ಟ್ ಆದಾಗ ಆದ್ರೆ ಸ್ವಲ್ಪ ಸ್ವಲ್ಪ ಇದ್ದದ್ದು ಒಳಗೆ ನಾವು ಸಿಂಕ್ ಒಳಗೆ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀವಿ ರೀ. ಇವತ್ತೇನದ ಎಲ್ಲಾನೇ ಭಾಳ ಅವ ರೀ, ನಿನ್ನೇನೂ ಅರ್ಧ ತಿಕ್ಕೀನಿ ನಾನು. ಅಂದರೂ ಕೂಡ ಇಷ್ಟೊಂದು ಉಪಕರಣ ನಮ್ಮಲ್ಲಿ, ಅದಕ್ಕೆ ಅವೆಲ್ಲ ಕ್ಲೀನ್ ಆಗಬೇಕಂದ್ರೆ ನಿಮ್ಗೆ ಗೊತ್ತೇ ಅದ. ದಿನನಿತ್ಯದ ಪಾತ್ರೆ ಭಾಂಡೆ ಏನು ಇರ್ತಾವಲ್ಲ ರೀ, 2 ಏಕ 3 ಟಬ್ ಇದ್ದರೂ ಫಾಸ್ಟಾಗಿ ಮುಗಿತಾವೆ. ಬಟ್ ಉಪಕರಣ ಏನದಲ್ಲ ಅವು ಕ್ಲೀನ್ ಆಗ್ಬೇಕಾದ್ರೆ ಭಾಳ ಕಷ್ಟದ ಕೆಲಸ. ಇವತ್ತು ಇದೆಲ್ಲನೂ ತಿಕ್ಕಿ ಮುಂದೆ ಬತ್ತಿ ಇವನ್ನೆಲ್ಲ ರೆಡಿ ಇಟ್ಕೋತೀನಿ ರೀ.
ಇಷ್ಟೆಲ್ಲ ಆಗಿ ಇವತ್ತೇನು ಸ್ಪೆಷಲ್ ಅಂತಿಲ್ರಿ. ಅಡುಗೆ ಒಳಗೆ ನವಣಕ್ಕಿ ಬಿಸಿಬೇಳೆ ಭಾತ್ ಮಾಡಿದ್ದೀರಿ, ಅದ್ರ ಜೊತೆ ಒಂದೊಂದು ಹಪ್ಪಳ. ಇಷ್ಟ ಅಡಿಗ್ರಿ ಇವತ್ತಿನ ವಿಡಿಯೋ. ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ, ನಾನು ಆನ್ಸರ್ ಮಾಡ್ತೀನಿ.